ನಮಸ್ಕಾರ. ನನ್ನ ಹೆಸರು ದಿನೇಶ್ ಅಂತೇಳಿ. ನಾನು ಹೆಚ್ಚು ಕಡಿಮೆ ಒಂದು 4-5 ವರ್ಷ ಅಂದರೆ 2018-19 ನನಗೆ ವೀಸಿಂಗ್ ಅಂದರೆ ಆಸ್ತಮಾ ಕಾಣಿಸ್ಕೊತು. ತುಂಬ ಸ್ಟ್ರಗಲ್ ಮಾಡಿದೆ. ಬರಲಿಕ್ಕೆ ಮೇಯ್ನ್ ಕಾರಣ ಏನು ಅಂದರೆ ಫ್ರಿಜ್ ಐಟಮ್ ಯೂಸ್ ಮಾಡೋವಂಥದ್ದು. ರೈಸ್ ಇರ್ಬೋದು, ಸಾಂಬಾರು ಇರ್ಬೋದು, ಪಲ್ಯ ಇರ್ಬೋದು, ಈ ಥರ ಐಟಮ್ಗಳು ತುಂಬ ಐಟಮ್ಗಳು ಇಡೋವಂಥದ್ದು, ಬೆಳಗ್ಗೆ ಬಿಸಿ ಮಾಡಿ ಮತ್ತೆ ತಿನ್ನೋವಂಥದ್ದು. ಇದು ತುಂಬ ಜಾಸ್ತಿ ಆಗೋಯಿತು. ಇದು ದಯವಿಟ್ಟು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಫ್ರಿಜ್ ಐಟಮ್ನ ಯೂಸೇ ಮಾಡಬೇಡಿ. ಸಾಧ್ಯವಾದರೆ ಫ್ರಿಜ್ನೇ ಯೂಸ್ ಮಾಡಬೇಡಿ. ಫ್ರಿಜ್ಜು ತುಂಬ ಡೆಡ್ಲಿ ಡೇಂಜರಸ್ಸು, ಒಂಥರ ಸ್ಲೋ ಪಾಯ್ಸನ್ ಇದ್ದಂಗೆ ಅಂತ ಹೇಳ್ಬೋದು. ತುಂಬ ಸ್ಟ್ರಗಲ್ ಮಾಡಿದೆ, 4-5 ವರ್ಷ ಸ್ಟ್ರಗಲ್ ಮಾಡಿದೆ. ನಂತರದ ದಿನಗಳಲ್ಲಿ ನಾನು ಏನು ಮೆಡಿಷನ್ ತಗೊಳ್ತಾಯಿದ್ದೆ, ತಗೊಂಡಾಗ ಹೋಗ್ತಾಯಿತ್ತು, ಮತ್ತೆ ಬರ್ತಾಯಿತ್ತು. ಒಂದು ಬಾಳೆಹಣ್ಣು ತಿನ್ನಂಗೆ ಏನೂ ತಿಂತಾರಲ್ಲ, ಸ್ವಲ್ಪ ಅನ್ನ ಸಾಂಬಾರು ಏನು ತಿನ್ನೋಕ್ಕೂ ಭಯ, ಎಲ್ಲಿ ಬರುತ್ತೋ ಅಂತೇಳಿ. ಬಟ್ ಟ್ಯಾಬ್ಲೆಟ್ ತಗೊಂಡಾಗ ಹೋಗ್ತಾಯಿತ್ತು, ಮತ್ತೆ 2 ದಿನ ಬಿಟ್ಟು ಮತ್ತೆ ಬರ್ತಾಯಿತ್ತು. ಇದ್ರ 4-5 ವರ್ಷ ನಾನು ಸ್ಟ್ರಗಲ್ ಮಾಡಿದೆ, ಏನು ಮಾಡಿದ್ರು ಹೋಗಲೇ ಇಲ್ಲ. ನಂತರ ನನಗೆ ನಮ್ಮ ತಾಯಿಯವರು ಹೇಳ್ಕೊಟ್ಟಿದ್ರು ಒಂದು ಮದ್ದು, ಮೇಬಿ ಕೆಲವು ಕೇಳಿರ್ತಿರಲ್ಲ ಪ್ರತಿಯೊಬ್ಬರು ಅಂತ ಅಂದ್ಕೊಳ್ತೀನಿ ನಾನು. ತುಂಬೆ ರಸ 1 ಸ್ಪೂನಷ್ಟು ರಸ ತೆಗೆದು ನಾನು ನಿಮಗೆ ನಂತರ ತೋರಿಸ್ತೀನಿ ತುಂಬೆ ರಸ ಯಾವುದು ಏನು ಅಂತೇಳಿ. ಅದಕ್ಕೆ 1-2 ಸ್ಪೂನ್ ಜೇನುತುಪ್ಪ ಹಾಕಿ ಕುಡೀರಿ. ಬೆಳಿಗ್ಗೆ ಎದ್ದ ತಕ್ಷಣ ಹೊಟ್ಟೆ ಕುಡಿತಾ ಬನ್ನಿ. ವೀಕ್ಲಿ 1 ಅಥವಾ 2 ದಿನ ಮಾಡಿ, ತುಂಬ ಜಾಸ್ತಿನೂ ಮಾಡೋಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ ಅದು ಗ್ಯಾಸ್ಟ್ರಿಕಾಗಿ ಕನ್ವರ್ಟ್ ಆಗುತ್ತೆ. ಇದು ಕಂಪ್ಲೀಟ್ಲಿ ಆಯುರ್ವೇದ ಆಗಿರೋದು, ಮನೆ ಮದ್ದು ಆಗಿರೋದ್ರಿಂದ ನಿಮಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಬರ್ಬೋದು. ಅಲ್ಲಿ ವೀಕ್ಲಿ 1 ಅಥವಾ 15 ಡೇಸ್ ಒಂದು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತಗೊಂಡ್ರೆ ಒಳ್ಳೆಯದು. ಜೊತೆಗೆ ಏನು ಮಾಡಿದೆ, 2 ದಿನ 3 ದಿನಕ್ಕೊಂದು ಸಾರಿ ತುಂಬೆ ರಸ ಮತ್ತು ಜೇನುತುಪ್ಪ ಕುಡಿಯೋಂಥದ್ದು ಮಿಕ್ಸ್ ಮಾಡ್ಕೊಂಡು, ನಂತರ ದೊಡ್ಡಿಪತ್ರೆ ಅಂತ ಬರುತ್ತೆ, ದೊಡ್ಡಿಪತ್ರೆ ಜೊತೆಗೆ ತುಳಸಿನ ಜಿಗಿದು ಚೆನ್ನಾಗಿ ರಸ ಕುಡಿತಾಯಿದೆ, ಜೊತೆಗೆ ತಿಂತಾಯಿದೆ ಅದನ್ನು. ಈ ರೀತಿ ವೀಕ್ಲಿ 1-2 ಮಾಡ್ತಾ ಬಂದರೆ ಈಗ ಒಂದು ಕಂಟ್ರೋಲ್ 90%, ಸಮಟ್ 75-90% ನಾನು ಕ್ಯೂರ್ ಆಗಿದ್ದೀನಿ. ಮನೆ ಮದ್ದಿಗಿಂತ ದೊಡ್ಡದು ಯಾವುದೂ ಇಲ್ಲ. ಯಾವ ಮೆಡಿಷನ್ ಟ್ಯಾಬ್ಲೆಟ್ಸ್ ಏನೂ ಬೇಡ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಜೊತೆಗೆ ಯೋಗ ಮಾಡೋದು ಇನ್ನೂ ಒಂದು ಉಪಯೋಗ. ನಾನು ಯೋಗ ಸ್ಟಾರ್ಟ್ ಮಾಡಿದ್ಮೇಲೆ ಅಷ್ಟೇ ನನಗೆ ತುಂಬ ಗ್ಯಾಸ್ಟ್ರಿಕ್ ಇತ್ತು. ಯೋಗದಿಂದ ಮತ್ತು ವೀಸಿಂಗ್ ಕಡಿಮೆ ಆಯಿತು. ಯೋಗದಿಂದ ನನಗೆ ತುಂಬ 50% ನನಗೆ ಮನೆ ಮದ್ದು ಸಪೋರ್ಟ್ ಮಾಡಿದೆ, 50% ಯೋಗ ಸಪೋರ್ಟ್ ಮಾಡಿದೆ ಅಂತ ಹೇಳ್ಬೋದು. ದಯವಿಟ್ಟು ಮಾಡಿ, ಏಕೆಂದರೆ ಅದರದ್ದು ಕಷ್ಟ ಏನು, ವೀಸಿಂಗ್ದು ಆಸ್ತಮದ್ದು ಅನ್ನೋದು ನನಗೆ ಗೊತ್ತಿದೆ. ದಯವಿಟ್ಟು ಅದರಿಂದ ಫ್ರಿಜ್ ಐಟಮ್ ಯೂಸ್ ಮಾಡಿಬಿಡಿ, ಇದು ನನ್ನ ಸಲಹೆ. ಈಗ ನೋಡೋಣ ನಾವು ಇದ್ರದ್ದು ತುಂಬೆ ಗಿಡ ಯಾವ ಥರ ಇರುತ್ತೆ, ದೊಡ್ಡಿಪತ್ರೆ ಗಿಡ ಯಾವ ಥರ ಇರುತ್ತೆ. ಈಗ ತುಳಸಿ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಮೇ ಬಿ ಇದು ಕೂಡ 99% ಎಲ್ಲರಿಗೂ ಗೊತ್ತಿದೆ. ಗೊತ್ತಿದ್ದರೂ ಒಂದು ಸಾರಿ ನೋಡಿ ತಿಳ್ಕೊಳ್ಳಿ. ಇದು ಬಿಡಿ ಹೂ ಬಿಟ್ಟಿದೆಯಲ್ಲ, ಇದು ತುಂಬೆ ಗಿಡ. ಈ ತುಂಬೆ ಎಲೆನ ತೆಗೆದು ರಸ ತೆಗೆದು ನಾನು ಹೇಳಿದ ರೀತಿಯಲ್ಲಿ 1 ಸ್ಪೂನು ರಸ ಮತ್ತು 1 ಸ್ಪೂನು ಜೇನುತುಪ್ಪನ ಮಿಕ್ಸ್ ಮಾಡಿ ಕುಡೀರಿ. ಇದು ಒಂದು ತುಂಬೆ ರಸ. ಆದರೆ ಇದು ದೊಡ್ಡಿಪತ್ರೆ ಅಂತೇಳಿ, ಈ ಒಂದು ತುಳಸಿ ಗಿಡದ ಜೊತೆಗೆ ಇದು 1 ಅಥವಾ 2 ಎಲೆನ ಜಿಗಿದು ತಿಂದು ರಸನ ಕುಡಿತಾ ಬಂದರೆ ವೀಕ್ಲಿ 2 ಮಾಡಿ. ತುಂಬ ದಿನ ಬೇಡ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಮಾಡ್ತಾ ಬಂದರೆ ನಿಮ್ಗೊಂದು 3-6 ತಿಂಗಳು, ಒಂದೇ ದಿನ ಅಂತ ಹೇಳಲಿಕ್ಕಾಗಲ್ಲ. 6 ತಿಂಗಳಲ್ಲಿ ಏನು ಸರ್ ಇಷ್ಟೊಂದು ಹೇಳ್ತಾ ಇದ್ದೀರಾ, 6 ತಿಂಗಳ ಏನೂ ಮಾಡಲಿಕ್ಕಾಗಲ್ಲ. ಇದು ಆಯುರ್ವೇದ ಆಗಿರೋದ್ರಿಂದ ನಿಮಗೆ ಕಂಪ್ಲೀಟ್ ಕ್ಯೂರ್ ಆಗಬೇಕು ಅಂದರೆ ಒಂದು 3-6 ತಿಂಗಳು ಮಾಡಬೇಕು. ಬೇಸ್ಡ್ ಆನ್ ಡಿಸೀಸ್, ನಿಮ್ಮದು ಆಸ್ತಮಾ ಕಾಯಿಲೆ ಎಷ್ಟು ರೇಷಿಯೋ ಇದೆ, ಎಷ್ಟು ಪರ್ಸೆಂಟೇಜ್ ಇದೆ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಐ ಹೋಪ್ ನಿಮಗೆ ಈ ಒಂದು ವಿಡಿಯೋ ತುಂಬ ಯೂಸ್ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ಇನ್ನೊಂದು ಬಾರಿ ಹೇಳೋದ್ರಿಂದ ಫ್ರಿಜ್ನ ಯೂಸ್ ಮಾಡಬೇಡಿ. ಯೂಸ್ ಮಾಡಿದ್ರೆ ಅವಶ್ಯಕತೆ ಮೀರಿ, ಎಸ್ಪೆಷಲಿ ನಿಮ್ಮ ಊಟ ತಿನಿಸುಗಳನ್ನ ಫ್ರಿಜ್ಜಲ್ಲಿ ಇಡಬೇಡಿ, ಇಟ್ಟು ತಿನ್ನಬೇಡಿ. ಏಕೆಂದರೆ ಆಸ್ತಮಾ ನನಗೆ ಇದ್ದಿದ್ದಿಲ್ಲ, ನನಗೆ ಬಂದಿದ್ದ ದಿನಗಳಿಲ್ಲ. ನಾನು ಮೊದಲಿನ ದಿನಗಳಲ್ಲಿ 2018-19ಗಿಂತ ಮುಂಚೆ ಎಲ್ಲ ರೀತಿಯಲ್ಲಿ ಪಚ್ಚಬಾಳೆಹಣ್ಣು ಇರ್ಬೋದು, ಐಸ್ ಕ್ರೀಮ್ ಇರ್ಬೋದು, ಪ್ರತಿಯೊಂದು ಶೀತದ ಪದಾರ್ಥ ತಿಂತಾಯಿದ್ದೆ. ಬಟ್ ಆ ಒಂದು ಫ್ರಿಜ್ಜಿನ ಕಾರಣದಿಂದಾಗಿ ನನಗೆ ತುಂಬ ಸ್ಟ್ರಗಲ್ ಮಾಡಿ 4-5 ವರ್ಷ ಟಿಲ್ ಟುಡೇ ಇವತ್ತಿಗೂ ಕೂಡ ಸ್ವಲ್ಪ ಸ್ಟ್ರಗಲ್ ಮಾಡ್ತಾಯಿದ್ದೀನಿ. ಬಟ್ ಪರವಾಗಿಲ್ಲ ಅಂತ ಹೇಳ್ಬೋದು. ಅಂದರೆ ನನ್ನ ಕೋರಿಕೆ ಏನು ಅಂದರೆ, ದಯವಿಟ್ಟು ಯಾರೂ ಕೂಡ ಫ್ರಿಜ್ ಐಟಮ್ನ ಇಟ್ಟು ತಿನ್ನೋದನ್ನು ಅಭ್ಯಾಸ ಮಾಡ್ಕೋಬೇಡಿ. ಅದೇ ಒಂದು ದೊಡ್ಡ ಕಾಯಿಲೆಗೆ ಕಾರಣ ಆಗುತ್ತೆ.